ಹಾಯ್ ಎಲ್ರಿಗೂ ನಮಸ್ಕಾರ. ಹಾಗೆ ಎಲ್ಲರೂ ಹೇರ್ ಕೇರ್ ವಿಡಿಯೋಗೆ ವೆಯ್ಟ್ ಮಾಡ್ತಿದ್ದೀರಾ ಅಂತ ಗೊತ್ತು. ಸೊ ಖಂಡಿತವಾಗ್ಲೂ ನಿಮ್ಮನ್ನು ವೆಯ್ಟ್ ಮಾಡಿಸೋ ಉದ್ದೇಶ ನನಗಿಲ್ಲ. ಬಟ್ ತುಂಬ ಅಂದರೆ ತುಂಬ ಕೆಲಸ ಇದೆ. ನಿಮಗೆ ಗೊತ್ತಿರೋ ಹಾಗೆ ಮಾಲ್ಟ್ ಕೆಲಸ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಾಯಿದ್ದೀವಿ. ಸೊ ಆದ್ರೂ ಮಾಲ್ಟ್ ಕೆಲಸ ಮುಗಿತಾ ಇಲ್ಲ. ಸೊ ಅಷ್ಟು ಕೆಲಸ ಇರೋದ್ರಿಂದ ನನಗೆ ಹೇರ್ ಕೇರ್ ವಿಡಿಯೋಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ. ಬಿಕಾಸ್ ಯಾವುದೇ ಒಂದು ವಿಡಿಯೋನು ನಾನು ಫುಲ್ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡೋದು. ಹಾಗಾಗಿ ನಂಗೆ ಸ್ವಲ್ಪ ಟೈಮ್ ಕೊಡಿ, ಖಂಡಿತವಾಗ್ಲೂ ಹೇರ್ ಕೇರ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಐ ಥಿಂಕ್ ಆದರೆ ಸಾಧ್ಯ ಆದರೆ ಈ ಮಂತಲ್ಲೇ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಐ ಹೋಪ್ ನೀವೆಲ್ಲರೂ ಅರ್ಥ ಮಾಡ್ಕೊಂಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತರಕಾರಿಗಳನ್ನ ಹಾಗೆ ಫ್ರಿಜ್ಜನ್ನ ಹೇಗೆ ಇಟ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ವಿಡಿಯೋ ಮಾಡಿದ್ದೆ. ಬಟ್ ಅದು ತುಂಬ ಲೆಂತ್ ಇದ್ದಿದ್ದರಿಂದ ತುಂಬ ಜನ ನೋಡೋಕ್ಕಾಗಿಲ್ಲ. ಬಿಕಾಸ್ ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡಿದ್ರಿ ಫ್ರಿಜ್ ಟೂರ್ ಮಾಡಿ ಅಂತ. ಹಾಗಾಗಿ ನಾನು ಫ್ರಿಜ್ ಟೂರ್ ವಿಡಿಯೋನ ಶಾರ್ಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಈಗ ನೀವು ನೋಡ್ಬೋದು. ಆ್ಯಂಡ್ ಈ ವಿಡಿಯೋನೂ ಕೂಡ ನಿಮಗೆ ಯೂಸ್ಫುಲ್ ಆಗುತ್ತೆ. ಬಿಕಾಸ್ ಇದರಲ್ಲಿ ಸಾಕಷ್ಟು ನನ್ನ ಫೇಸ್ ಕೇರ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು, ಒಂದಿಷ್ಟು ಫೇಸ್ ಪ್ಯಾಕ್ ಪೌಡರ್ಗಳು, ಸೊ ಎಲ್ಲನೂ ನಾನೇ ಮನೇಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನೀವು ಇಲ್ಲಿ ನೋಡಬಹುದು. ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿ. ಇದು ನನ್ನ 10 ವರ್ಷ ಹಳೆಯ ಫ್ರಿಜ್. ಈ ಫ್ರಿಜ್ನ ತೊಗೊಂಡು 10 ವರ್ಷ ಆಗಿದೆ. ಸೊ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇದರಲ್ಲಿ ನನ್ನ ತುಂಬ ಸೀಕ್ರೆಟ್ಸ್ ಇದೆ. ಸೊ ಇಷ್ಟು ದಿನ ನೀವೆಲ್ಲರೂ ಕೇಳ್ತಾ ಇದ್ರಿ, ನೀವು ಫೇಸ್ಗೆ ಏನು ಯೂಸ್ ಮಾಡ್ತೀರಾ, ಫೇಸ್ ವಾಶ್ ಯಾವುದರಲ್ಲಿ ಫೇಸ್ ವಾಶ್ ಮಾಡ್ತೀರಾ ಅಂತ. ಸೊ ಅದಕ್ಕೆಲ್ಲದಕ್ಕೂ ಈ ಫ್ರಿಜ್ಜಲ್ಲಿ ಉತ್ತರ ಇದೆ. ನಾನು ನನ್ನ ಬಾಡಿ ಹಾಗೂ ಸ್ಕಿನ್ನ ಕೇರ್ ಮಾಡ್ಕೊಳ್ಳೋದಕ್ಕೆ ಒಂದಿಷ್ಟು ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನ ನಾನೇ ರೆಡಿ ಮಾಡಿದ್ದೀನಿ. ಸೊ ಅದಿಷ್ಟು ಈ ಒಂದು ಫ್ರಿಜ್ಜಲ್ಲಿದೆ. ಸೊ ಒಂದೊಂದೇ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದನ್ನು ಹೇಗೆ ಮಾಡಿದೆ ಅನ್ನೋದನ್ನು ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡಿದೆ ನೋಡಿ, ಇಲ್ಲಿ ನಿಮಗೆ ನನ್ನ ಸೀಕ್ರೆಟ್ ಗೊತ್ತಾಗುತ್ತೆ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾನೇ ರೆಡಿ ಮಾಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಸೊ ನಾನು ಎಮರ್ಜೆನ್ಸಿಗೆ ಅಂತ ನನಗೆ ಹೊರ್ಗಡೆಯಿಂದ ತರೋದಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿ ಈ ಥರ ಮಡಿಕೆಯಲ್ಲಿ ನಾನು ಇಟ್ಕೊಂಡಿದ್ದೀನಿ. ಏನಾದರೂ ಪಲಾವ್ ಮಾಡೋವಾಗ ಅಥವಾ ಇನ್ನೇನೋ ಒಂದು ಅಡುಗೆ ಮಾಡುವಾಗ ಬೇಗ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ. ಇದು ಅಗಸೆ ಬೀಜದ ಪುಡಿ. ಸೊ ಇದನ್ನು ನಾನು ತಲೆಗೆ ಹಚ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಹೇರ್ ಪ್ಯಾಕ್ ಹಾಕ್ಕೊಳ್ಳೋದಕ್ಕೆ ಅಗಸೆ ಬೀಜದ ಪುಡಿ, ಇದು ಪೌಡರ್. ಇದು ಅಗಸೆ ಬೀಜನ ಪೌಡ್ರ್ ಮಾಡಿರೋದು. ಹಾಗೆ ಇದು ವಾಲ್ನಟ್ಸ್ ಹಾಗೆ ಡ್ರೈ ಫ್ರೂಟ್ಸ್ ಇದೆ ಇದರಲ್ಲಿ. ಇದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ನನ್ನ ಸೀಕ್ರೆಟ್. ಇದರಲ್ಲೇ ನಾನು ಫೇಸ್ ವಾಶ್ ಮಾಡೋದು. ಈ ಹಿಟ್ಟು ಯಾವುದು ಅಂತ ಅನ್ಕೋತಾ ಇದ್ದೀರಾ? ಖಂಡಿತವಾಗ್ಲೂ ಕಡಲೆ ಹಿಟ್ಟಲ್ಲ. ಇದು ಕೆಂಪು ಬೇಳೆ ಹಿಟ್ಟು. ಕೆಂಪು ಬೇಳೆನ ಪೌಡ್ರ್ ಮಾಡಿಸಿರೋದು. ಸೊ ಈ ಕೆಂಪು ಬೇಳೆ ಪೌಡರ್ನ ನಾನು ಫೇಸ್ ವಾಶ್ಗೆ ಯೂಸ್ ಮಾಡ್ತೀನಿ. ಹಾಗಾಗಿ ಇದು ಕೆಂಪು ಬೇಳೆ ಹಿಟ್ಟು. ನಾನು ಇದನ್ನೇ ಫೇಸ್ ವಾಶ್ ಮಾಡೋದಕ್ಕೆ ಯೂಸ್ ಮಾಡೋದು. ನಾನು ಫೇಸ್ಗೆ ಯಾವುದೇ ಕಾರಣಕ್ಕೂ ಸೋಪ್ ಮತ್ತು ಬೇರೆ ಕೆಮಿಕಲ್ ಫೇಸ್ ವಾಶ್ನ ಯೂಸ್ ಮಾಡೋದಿಲ್ಲ. ಇದೊಂದು ನನ್ನ ಸೀಕ್ರೆಟ್. ಎಲ್ಲರೂ ಕೇಳ್ತಾ ಇದ್ರಿ ನೀವು ಫೇಸ್ ವಾಶ್ ಯಾವುದ್ರಲ್ಲಿ ಮಾಡ್ತೀರಾ ಅಂತ. ಚಳಿಗಾಲದಲ್ಲಿ ಬಿಟ್ಟು ಇನ್ನೆಲ್ಲ ಟೈಮಲ್ಲೂ ನಾನು ಈ ಪೌಡರ್ನ ಫೇಸ್ ವಾಶ್ಗೆ ಯೂಸ್ ಮಾಡ್ತೀನಿ. ಆ್ಯಂಡ್ ಇದು ಚಿಯಾ ಸೀಡ್ಸ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾನು ಮಾಲ್ಟಿಗೆ ಈ ಚಿಯಾ ಸೀಡ್ಸ್ನ ಮಜ್ಜಿಗೆಗೆ ಆ್ಯಡ್ ಮಾಡಿ ಮಾಲ್ಟಿಗೆ ಇದನ್ನು ನಾನು ಕುಡಿತೀನಿ. ಚಿಯಾ ಸೀಡ್ಸ್ ಇದು ಯೂಶಲಿ ಯೂಸ್ ಮಾಡ್ತಾ ಇರ್ತೀನಿ ಪ್ರತಿದಿನ. ಹಾಗೆ ಇದು ಬೆಲ್ಲ. ಸೊ ಇರುವೆ ಏನಾದರೂ ಬಂದುಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ಬೆಲ್ಲನ. ಇದು ವಾಲ್ನಟ್ಸ್, ಅಗಸೆ ಬೀಜದ ಪೌಡರ್ ಹಾಗೆ ಕೆಂಪು ಬೇಳೆ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೆಲ್ಲ, ಚಿಯಾ ಸೀಡ್ಸ್ನ ಇಟ್ಟಿದ್ದೀನಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಹಾಗೆ ಇದು ಕಡಲೆ ಪುಡಿ. ನಾವು ಯೂಶಲಿ ಅಡುಗೆಗೆ ಕಡಲೆ ಪುಡಿನ ಯೂಸ್ ಮಾಡ್ತೀವಿ. ಕಡಲೆ ಮತ್ತು ಜೀರಿಗೆನ ಪುಡಿ ಮಾಡಿ ಇಟ್ಟಿರೋದಿದು. ಸೊ ನೆಕ್ಸ್ಟ್ ಫುಡ್ ರೆಸಿಪಿಲಿ ನಾನು ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಿಮಗೆ ಹೇಳ್ತೀನಿ. ತುಂಬ ತಿಕ್ಕಾಗಿ ಚೆನ್ನಾಗಿ ಆಗುತ್ತೆ ಆ ಕಡಲೆ ಪುಡಿ ಹಾಕೋದ್ರಿಂದ. ಆ್ಯಂಡ್ ಇದು ಕರಿಬೇವಿನ ಪೌಡರ್. ಕರಿಬೇವನ್ನು ಕ್ಲೀನಾಗಿ ತೊಳೆದು ಅದನ್ನು ಪೌಡ್ರ್ ಮಾಡಿರುವಂಥದ್ದು. ನಾನೇ ಇದನ್ನು ಮನೇಲಿ ಪ್ರಿಪೇರ್ ಮಾಡಿರೋದು.
ಸೊ ಇದನ್ನು ಕರಿಬೇವಿನ ಚಿತ್ರಾನ್ನ, ಹಾಗೆ ನೀವು ಮಕ್ಕಳು ಕರಿಬೇವು ತಿನ್ನಲ್ಲ ಅಂದ್ರೂ ಇದೊಂದು ನನ್ನ ಕಡೆಯಿಂದ ಟಿಪ್ಸು. ಊಟದಲ್ಲಿ ನೀವು ಇದನ್ನು ಪೌಡ್ರನ್ನ ಹಾಕಿದ್ರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ, ಎಲೆ ಆದರೆ ತೆಗ್ದಾಕ್ಬಿಡ್ತಾರೆ. ಸೊ ಈ ಥರ ಪೌಡ್ರ್ ಮಾಡ್ಕೊಳ್ಳಿ, ನಿಮಗೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಸಾಂಬಾರು ಪೌಡರ್ ನಮ್ಮಮ್ಮ ಮಾಡಿರೋದು, ಖಾಲಿ ಆಗಿಬಿಡುತ್ತಲ್ಲ ಅಂತ ಇಲ್ಲಿಟ್ಟಿದ್ದೀನಿ. ಸೊ ನಾನು ಏನೇನು ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ನಿಮ್ಗೆ ಹೇಳಿದ್ದೆ. ಆ್ಯಂಡ್ ಕೊತ್ತಂಬರಿ ಸೊಪ್ಪನ್ನು ಇಡ್ತೀನಿ, ಕೊತ್ತಂಬರಿ ಸೊಪ್ಪು, ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಇದು ಕರಿಬೇವಿನ ಸೊಪ್ಪು. ನೆಕ್ಸ್ಟ್ ಬಟಾಣಿನೂ ಕೂಡ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ತುಂಬ ದಿನಗಳ ಕಾಲ ಬರುತ್ತೆ. ಹಸಿಮೆಣ್ಸಿನ್ಕಾಯಿನೂ ಕೂಡ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ಕೆಲವೊಂದು ಐಟಮ್ನ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಹಾಗೆ ಚಾಕ್ಲೇಟ್ನೂ ಕೂಡ ಫ್ರಿಜ್ಜಲ್ಲಿ ಇಡ್ತೀನಿ, ನನ್ನ ಫೇವ್ರೇಟ್. ಆ್ಯಂಡ್ ಇದು ಕಾರ್ನ್ಫ್ಲೋರ್ನ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಎಮರ್ಜೆನ್ಸಿಗೆ ಇರಲಿ ಅಂತ ಕಾರ್ನ್ಫ್ಲೋರ್ನ ಇಟ್ಟಿದ್ದೀನಿ. ದೆನ್ ಇದು ಕಡಲೆ ಆ್ಯಂಡ್ ಮೈದಾ ಹಿಟ್ಟು, ಕಸೂರಿ ಮೇಥಿ, ಇದು ಡ್ರೈ ಫ್ರೂಟ್ಸ್, ಇದೂ ದ್ರಾಕ್ಷಿ ಮತ್ತು ಪಂಪ್ಕಿನ್ ಬೀಜ, ಸೌತೆ ಬೀಜ ಇದು. ಸೊ ಇದಾದಮೇಲೆ ಸಾಂಬಾರು ಪುಡಿನ ಇಟ್ಟಿದ್ದೀನಿ. ಸಾಂಬಾರು ಪುಡಿ ಪ್ಯಾಕ್ಗಳು, ಇದು ನಮ್ಮ ದಾವಣಗೆರೆಯಿಂದ ತರಿಸೋದು, ಅದಕ್ಕೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಕಾಳುಗಳು, ಡೈಲಿ ಯೂಸ್ ಮಾಡುವಂಥ ಕಾಳುಗಳನ್ನೂ ಕೂಡ ನಾನು ಇದರಲ್ಲಿ ಫ್ರಿಜ್ಜಲ್ಲೇ ಇಡೋದು. ಶೇಂಗಾ ಬೀಜ, ಕಡಲೆಬೇಳೆ ಆ ಥರ. ಈ ಬ್ಯಾಗಲ್ಲೂ ಕೂಡ ನಾನು ಪಲ್ಯ ಮಾಡೋದಕ್ಕೆ ಬೇಕಾದಂಥ ಕಾಳುಗಳನ್ನ ಇದರೊಳಗಡೆ ಇಟ್ಟಿರ್ತೀನಿ. ಕಾಳುಗಳು ಹುಳ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಸ್ವಲ್ಪ ಕಾಳುಗಳನ್ನ ಫ್ರಿಜ್ಜಲ್ಲೇ ಇಟ್ಟಿರ್ತೀನಿ. ಸೊ ಫ್ರಿಜ್ಜು ಸ್ವಲ್ಪ ಸೇಫ್ ಅನ್ನೋ ಒಂದು ಕಾರಣಕ್ಕೆ, ಬಿಟ್ಟರೆ ಇನ್ಯಾವುದೇ ಒಂದು ತರಕಾರಿಗಳನ್ನ ಇಡಲ್ಲ. ಇಲ್ಲಿ ನಾನು ಐಸ್ ಕ್ರೀಮ್ ಇಡ್ತೀನಿ ಆ್ಯಂಡ್ ಐಸ್ ಕ್ಯೂಬ್ನ. ಜಸ್ಟ್ ಇವಾಗ ಐಸ್ ಕ್ಯೂಬ್ ಇದೆ ಅಷ್ಟೇ, ಐಸ್ ಕ್ರೀಮ್ ಇಲ್ಲ. ಜಾಸ್ತಿನೂ ಐಸ್ ಕ್ರೀಮ್ ನಾನೇನು ತಿನ್ನಲ್ಲ. ಸೊ ಐಸ್ ಕ್ರೀಮ್ ತಂದರೆ ಅಲ್ಲಿರುತ್ತೆ. ಇದಿಷ್ಟನ್ನ ನಾನು ಸಿಂಪಲ್ಲಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಎಲ್ಲ ತುಂಬ್ಕೊಳ್ಳೋಕೆ ಹೋಗಿಲ್ಲ ನಾನು. ದೆನ್ ಡೋರ್ ಪಾರ್ಟಿಗೆ ಬಂದರೆ, ಫ್ರಿಡ್ಜ್ ಡೋರ್ ಪಾರ್ಟಲ್ಲಿ ನಾನು ಏನೇನು ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಸ್ಟ್ರಾ. ನಾನು ಸ್ಟೀಲ್ ಸ್ಟ್ರಾಗಳನ್ನ ತೊಗೊಂಡು ಇಟ್ಕೊತೀನಿ. ಎಳ್ನೀರು ಕುಡಿಯೋದಕ್ಕೆ ಮನೇಲಿ ತರಿಸಿದಾಗ ಬೇಕಾಗುತ್ತೆ ಅಂತ ಸ್ಟೀಲ್ ಸ್ಟ್ರಾಗಳನ್ನ ಯೂಸ್ ಮಾಡ್ತೀನಿ. ಹಾಗೆ ಇಲ್ಲಿ ಒಂದಿಷ್ಟು ಸೀಕ್ರೆಟ್ಸ್ಗಳಿದೆ, ಅದೇನು ಅಂತ ಹೇಳ್ತೀನಿ. ಒಂದು ವಿಡಿಯೋದಲ್ಲಿ ಆ್ಯಕ್ಚುಲಿ ಹೇಳಿದೆ, ಡೀಟೇಲಾಗಿ ಹೇಳೋಕ್ಕಾಗಿರಲಿಲ್ಲ. ಇದು ಬೇವಿನ ಸೊಪ್ಪಿನ ಪೌಡರ್. ಸೊ ಇದನ್ನು ಏನಕ್ಕೆ ಯೂಸ್ ಮಾಡ್ತೀನಿ ಅಂತಲೂ ಹೇಳ್ತೀನಿ. ಸೊ ಇದು ಬೇವಿನ ಸೊಪ್ಪಿನ ಪೌಡರ್. ಆ್ಯಂಡ್ ಇನ್ನೊಂದು ಅಲ್ಲಿ ಗ್ರೀನ್ ಕಲರ್ ಕಾಣ್ತಾ ಇದೆ, ಆ್ಯಂಡ್ ಇದು ಕೂಡ ಬೇವಿನ ಸೊಪ್ಪಿನ ಪುಡಿ. ಇದನ್ನು ನಾನು ವೀಕ್ಲಿ ಒನ್ಸ್ ಸ್ನಾನ ಮಾಡೋವಾಗ ಬಿಸಿನೀರಿಗೆ ಹಾಕ್ಕೊಂಡು ಸ್ನಾನ ಮಾಡ್ತೀನಿ. ಹಾಗೆ ಫೇಸ್ ಪ್ಯಾಕ್, ಸ್ವಲ್ಪ ಕಮ್ಮಿ ಫೇಸ್ ಪ್ಯಾಕು ಹಾಕ್ಕೋಬೋದು ನೀವು. ಮನೆಯಲ್ಲೇ ನಾನು ಮಾಡಿಟ್ಕೊಂಡಿರೋಂಥ ಬೇವಿನ ಸೊಪ್ಪಿನ ಪೌಡರು, ಬೇವಿನ ಸೊಪ್ಪನ್ನು ತೊಳೆದು ಪೌಡ್ರ್ ಮಾಡಿ ಇಟ್ಟಿರೋ ಅಂಥದ್ದು. ಆ್ಯಂಡ್ ಇದು ರೋಸ್ ಪೌಡರ್. ಈ ರೋಸ್ ಪೌಡರ್ನ ನಾನು ಕ್ಲೀನಾಗಿ ಗುಲ್ಕನ್ ರೋಸ್ನ ತಂದು ಒಣಗಿಸಿ ಅದನ್ನು ಪೌಡ್ರ್ ಮಾಡಿರುವಂಥದ್ದು. ಇದನ್ನು ನಾನು ಫೇಸ್ ಪ್ಯಾಕಿಗೆ ಯೂಸ್ ಮಾಡ್ತೀನಿ ಆವಾಗವಾಗ. ಆ್ಯಂಡ್ ಇನ್ನೊಂದು ಇದು ಆರೆಂಜ್ ಪೀಲ್ ಪೌಡರು, ಆರೆಂಜ್ ಸಿಪ್ಪೆನ ಒಣಗಿಸಿ ಪೌಡ್ರ್ ಮಾಡಿರೋ ಅಂಥದ್ದು. ಇದು ಆರೆಂಜ್ ಪೌಡರ್. ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವೇನಾದರೂ ಶರ್ಬತ್ ಮಾಡಿದ್ರು ಅದಕ್ಕೆ ಚೂರು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ರೋಸ್ ಪೌಡರ್ ಮತ್ತು ಆರೆಂಜ್ ಪೌಡರ್ನ ಜರಡಿ ಹಿಡ್ದಾಗ ಬಂದಿರುವಂಥ, ಎರಡನ್ನೂ ಜರಡಿ ಹಿಡ್ದಾಗ ಬಂದಿರುವಂಥ ವೇಸ್ಟ್. ಇದನ್ನು ನಾನು ವೇಸ್ಟ್ ಮಾಡಿಲ್ಲ. ಇದನ್ನು ಕೂಡ ನೀವು ಸ್ಕ್ರಬ್ಬಾಗಿ ಯೂಸ್ ಮಾಡ್ಬೋದು. ಸೊ ಅದು ಜರಡಿ ಹಿಡ್ದಾಗ ಬಂದಿರುವಂಥದ್ದು ಸ್ಕ್ರಬ್ಬಾಗಿ ಯೂಸ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಿಳಿ ದಾಸವಾಳದ ಪೌಡರ್. ಸೊ ಇದನ್ನು ಸ್ವಲ್ಪ ಫೇಸ್ ಪ್ಯಾಕಿಗೆ ಯೂಸ್ ಮಾಡ್ತಾ ಇರ್ತೀನಿ ನಾನು. ಬಿಳಿ ದಾಸವಾಳ ಸಿಗೋದು ಕಮ್ಮಿ, ಸಿಕ್ಕಾಗ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಬೇವಿನ ಸೊಪ್ಪನ್ನು ಜರಡಿ ಹಿಡ್ದಾಗ ಬಂದಿರುವಂಥದ್ದು. ಇದನ್ನು ಕೂಡ ಬಾಡಿ ಸ್ಕ್ರಬ್ಬಿಗೆ ಯೂಸ್ ಮಾಡ್ತೀನಿ ನಾನು. ಸೊ ಇದು ಬೇವಿನ ಸೊಪ್ಪಿನ ಪೌಡರ್. ಸೊ ಬೇವಿನ ಸೊಪ್ಪು ಪೌಡರ್ನ ಜರಡಿ ಹಿಡ್ದಾಗ ಬಂದಿರುವಂಥ ವೇಸ್ಟ್ ಇದು.
ಯಾವುದನ್ನು ನಾನು ವೇಸ್ಟ್ ಮಾಡಲ್ಲ. ಅದು ಸ್ಕ್ರಬ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮಗೆ. ಸೊ ಇದಿಷ್ಟು ನನ್ನ ಸೀಕ್ರೆಟ್. ನೆಕ್ಸ್ಟ್ ಇದು ಅಗಸೆ ಬೀಜದ ಚಟ್ನಿ ಪುಡಿ. ಇದನ್ನು ನಾವು ರೊಟ್ಟಿ ಜೊತೆ ತಿಂತೀವಿ. ರೊಟ್ಟಿಗೆ ಸ್ವಲ್ಪ ಈ ಚಟ್ನಿ ಪುಡಿನ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ತಿಂತಾ ಇದ್ದರೆ ವಾವ್ ಸಖತ್ತಾಗಿರುತ್ತೆ. ಸೊ ಇದು ಅಗಸೆ ಬೀಜದ ಚಟ್ನಿ ಪುಡಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಆ್ಯಂಡ್ ಇದು ಜಲ್ಜೀರಾ ಪೌಡರ್. ಈ ಜಲ್ಜೀರಾ ಪೌಡರ್ನ ಯಾವಾಗಾದರೂ ಗ್ಯಾಸ್ಟ್ರಿಕ್ ಆದಾಗ ಸ್ವಲ್ಪ ನಿಂಬೆಹಣ್ಣು, ಉಪ್ಪು, ಒಂದೆರಡು ಐಸ್ ಕ್ಯೂಬು ಈ ಜಲ್ಜೀರಾ ಪೌಡರ್ ಹಾಕ್ಕೊಂಡು ಕುಡಿತಾ ಇದ್ದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಹಾಗೆ ಜಲ್ಜೀರಾ ಪೌಡರ್ನ ಯೂಸ್ ಮಾಡ್ತೀನಿ. ದೆನ್ ನಾನು ನಿಮಗೆ ಆಗಲೇ ಹೇಳ್ದಾಗೆ ಚಿಯಾ ಸೀಡ್ಸ್ ಸ್ವಲ್ಪ ಸ್ಟಾಕ್ ಇಟ್ಕೊಂಡಿರ್ತೀನಿ ಯಾವಾಗಲೂ, ಯಾಕೆಂದರೆ ಡೈಲಿ ಯೂಸ್ ಮಾಡೋದ್ರಿಂದ. ಇದಿಷ್ಟು. ದೆನ್ ಈ ಕಡೆ ಬಂದರೆ ಒಂದು ಕಪ್ ಇಟ್ಟಿದ್ದೀನಿ, ಅದರಲ್ಲಿ ಇನ್ನೇನೂ ಇಲ್ಲ, ಖಾಲಿ ಕಪ್ ಅದು. ಸೊ ಇದು ಖಾಲಿ ಕಪ್ ಇಟ್ಟಿದ್ದೀನಿ, ಸೊ ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ. ದೆನ್ ಇದು ಫುಡ್ ಕಲರ್ ಸುಮ್ಮನೆ ತಂದಿಟ್ಟಿದ್ದೀನಿ ಅಷ್ಟೇ, ಬಟ್ ಯೂಸ್ ಮಾಡಿಲ್ಲ. ಫುಡ್ ಕಲರೆಲ್ಲ ತುಂಬ ಕಡಿಮೆ ಯೂಸ್ ಮಾಡೋದು. ಓಪನ್ನೇ ಮಾಡಿಲ್ಲ ನಾನು, ಹಂಗೇ ಇಟ್ಟಿದ್ದೀನಿ. ನೆಕ್ಸ್ಟ್ ಯಾವ್ದಾದ್ರು ಫುಡ್ ರೆಸಿಪಿ ಮಾಡಿದಾಗ ನಿಮಗೆ ಖಂಡಿತ ಓಪನ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ಇಲ್ಲಿ ನಾನು ಗೋಡಂಬಿ ಇಟ್ಟಿದ್ದೀನಿ. ಸ್ವಲ್ಪ ಫ್ರೂಟ್ಸು, ಡ್ರೈ ಫ್ರೂಟ್ಸ್ನ ಇಟ್ಟಿರ್ತೀನಿ. ಸೊ ಇದು ಗೋಡಂಬಿನ ಇಟ್ಟಿದ್ದೀನಿ ಇಲ್ಲಿ. ಆ್ಯಂಡ್ ಇದು ಏಲಕ್ಕಿನ ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ಸ್ವಲ್ಪ. ಇದು ಏಲಕ್ಕಿ. ದೆನ್ ಇದು ನನ್ನ ಫೇಸ್ ಮಾಸ್ಕ್, ಬಟ್ ಯೂಸೇ ಮಾಡಿಲ್ಲ ನಾನು. ಆವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ, ತುಂಬ ಕಮ್ಮಿ, ಎಲ್ಲೋ ವರ್ಷಕ್ಕೆ 1 ಅಥವಾ 2 ಯೂಸ್ ಮಾಡಿದ್ರೆ ಹೆಚ್ಚು. ಸಮ್ಮರಲ್ಲಿ ಯೂಸ್ ಆಗುತ್ತೆ ಇದು. ಇದರಲ್ಲಿ ನನಗೆ ಹಾಗಲಕಾಯಿ ನೋಡ್ತಾ ಇದ್ದೀರಲ್ಲ, ಇದು ನನ್ನ ಫೇವ್ರೆಟ್ ಹಾಗಲಕಾಯಿ ಫೇಸ್ ಮಾಸ್ಕ್. ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ದಾವಣಗೆರೆಯಲ್ಲಿ ತೊಗೊಂಡಿದ್ದು. ಸೊ ಎಲ್ಲೂ ಆನ್ಲೈನ್ ಶಾಪ್ ಮಾಡಿಲ್ಲ ನಾನು ಅದನ್ನು. ಸೊ ಇದೆಲ್ಲ ಸಾಸ್ಗಳು, ಸೋಯಾ ಸಾಸ್ ಆ್ಯಂಡ್ ಟೊಮೆಟೊ ಸಾಸ್, ಮೈನೀಸ್ ಸಾಸ್. ಸೊ ಸಾಸ್ಗಳನ್ನ ಇಟ್ಕೊಂಡಿದ್ದೀನಿ. ಸೊ ಅವಾಗವಾಗ ಸೂಪ್ ಮ್ಯಾಗಿ ಮಾಡ್ತಾ ಇರ್ತೀನಿ, ಅದಕ್ಕೆ ಹಾಕೋದಕ್ಕೆ ತುಂಬ ಏನು ಯೂಸ್ ಮಾಡಲ್ಲ, ಹಾಗಾಗಿ ಚಿಕ್ಕ ಚಿಕ್ಕ ಪ್ಯಾಕ್ಗಳನ್ನ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಪಿಜ್ಜಾಗೆ ಹಾಕುವಂಥ ಚಿಲ್ಲಿ ಫ್ಲೆಕ್ಸ್ ಇದು. ಆ್ಯಂಡ್ ಇದು ನನ್ನ ಫೇಸ್ ಮಾಸ್ಕ್. ನೆಕ್ಸ್ಟ್ ನನ್ನ ಫೇವ್ರೆಟ್ ಉಪ್ಪಿನಕಾಯಿ. ಸೊ ಇದು ಅಮಟೆಕಾಯಿ ಉಪ್ಪಿನಕಾಯಿ, ನಾನೇ ಹಾಕಿರೋದು, ನಾನೇ ಮಾಡಿರುವಂಥ ಅಮಟೆಕಾಯಿ ಉಪ್ಪಿನಕಾಯಿ. ಸೊ ತುಂಬ ಸಖತ್ತಾಗಿದೆ. ಸೊ ಆ ವಾಸನೆಗೆ ಅದನ್ನು ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಇದು ಅಮಟೆಕಾಯಿ ಉಪ್ಪಿನಕಾಯಿ. ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಸೊ ನನ್ನ ಫೇವ್ರೆಟ್ ಉಪ್ಪಿನಕಾಯಿ. ದೆನ್ ಇದು ಬಾದಾಮಿ. ಇದು ಟೊಮೆಟೊ ಚಟ್ನಿ. ಇದು ನಮ್ಮಮ್ಮ ಮಾಡಿರೋ ಅಂಥದ್ದು. ಸೊ ತುಂಬ ಚೆನ್ನಾಗಿರುತ್ತೆ ಇದು. ವಿತೌಟ್ ಫ್ರಿಜ್ಜು ಇಡ್ಬೋದು. ತುಂಬ ದಿನ ಆಗಿದೆ, ಹಾಗಾಗಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇದು ಕಡಲೆಕಾಳು, ಹುಣಸೆ ಚಟ್ನಿ ಇದು. ಸೊ ಎಲ್ಲ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ಲ. ಸೊ ಇದಿಷ್ಟು ನನ್ನ ಫೇವ್ರೆಟ್. ಇಲ್ಲಿ ನಾನು ಅರಿಶಿಣ, ಕುಂಕುಮ, ಅಡಿಕೆ, ಹಾಗೆ ಕಪ್ಪು ಎಳ್ಳು. ಸೊ ಕಪ್ಪು ಎಳ್ಳನ್ನು ಇಲ್ಲೇ ಇಟ್ಟಿದ್ದೀನಿ. ಹಾಗೆ ಇದು ಬಾದಾಮಿ. ಸೊ ಇದಿಷ್ಟನ್ನು ನಾನು ಇಲ್ಲಿ ಇಟ್ಟಿದ್ದೀನಿ. ಹಾಗೆ ನಾನು ಫ್ರಿಜ್ಜಲ್ಲಿ ಮೊಟ್ಟೆನ ಇಡೋದಿಲ್ಲ. ಫ್ರಿಜ್ಜಲ್ಲಿ ಮೊಟ್ಟೆನ ಇಡೋದು ಒಳ್ಳೆಯದಲ್ಲ, ಹಾಗಾಗಿ ಫ್ರಿಜ್ಜಲ್ಲಿ ಮೊಟ್ಟೆನ ಇಡೋದಿಲ್ಲ ನಾನು. ಎಷ್ಟು ಕಡಿಮೆ ಸಾಧ್ಯವೋ ಅಷ್ಟು ನಾನು ಫ್ರಿಜ್ಜನ್ನು ಬಳಸ್ತೀನಿ. ಈ ಕಾಳುಗಳು, ಡೈಲಿ ಯೂಸ್ ಮಾಡುವಂಥ ಕೊತ್ತಂಬರಿ, ಕರಿಬೇವು ಸೊಪ್ಪು, ಸೊ ಈ ಥರದ್ದನ್ನು ನಾನು ಜಾಸ್ತಿ ಇಡ್ತೀನಿ.
10 ವರ್ಷ ಹಳೆ ಫ್ರಿಡ್ಜ್ ಹೇಗೆ ಅನ್ನಿಸ್ತು ಅನ್ನೋದನ್ನು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ನಾನು ಯಾವುದಾದ್ರೂ ವಸ್ತುನ ತೊಗೊಂಡ್ರೆ ಅದನ್ನು ಹೊಸದಾಗಿ ಹೇಗಿತ್ತೋ ಹಾಗೆ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಹಾಗೆ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. 10 ವರ್ಷ ಹಳೆಯ ಫ್ರಿಡ್ಜ್ನ ನಾನು ಹೇಗೆ ಇಟ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತಿದ್ದೀನಿ. ಈ ಫ್ರಿಡ್ಜಲ್ಲಿ ಏನೇನು ಇಟ್ಕೋಬೇಕು ಏನೇನು ಇಟ್ಕೋಬಾರ್ದು ಅಂತ ನಾನು ನಿಮಗೆ ಆಲ್ಮೋಸ್ಟ್ ಹೇಳಿದ್ದೀನಿ. ನನಗೆ ತುಂಬ ಕ್ಲೀನಾಗಿರೋದು ಅಂದರೆ ತುಂಬ ಇಷ್ಟ ಆ್ಯಂಡ್ ಕ್ಲೀನಾಗಿ ಇಟ್ಕೋಬೇಕು. ನಾನೊಂದು ಪ್ರಿನ್ಸಿಪಲ್ ಇಟ್ಕೊಂಡ್ಬಿಟ್ಟಿದ್ದೀನಿ, ಎಲ್ಲ ಈಗೀಗೆ ಇರಬೇಕು ಅಂತ. ಸೊ ಹಾಗೆ ನಾನು ಫ್ರಿಡ್ಜಲ್ಲಿ ಉಳಿದಿರೋ ಅನ್ನ ಆಗಲಿ ಸಾಂಬಾರಾಗಲಿ ಆ ಥರ ಖಂಡಿತ ನಾನು ಇಡೋದಿಲ್ಲ. ದಯವಿಟ್ಟು ಯಾರು ಅಂಥ ತಪ್ಪನ್ನು ಮಾಡಬೇಡಿ. ಉಳಿದಿರೋ ಅನ್ನ ಇಡೋದು, ಅದನ್ನು ಮಾರನೇ ದಿನ ತಿನ್ನೋದು, ಅನ್ವಾಂಟೆಡ್ ಥಿಂಗ್ಸ್ನ ಇಡೋದು ತುಂಬ ಚೆಕ್ ಮಾಡ್ತಾ ಇರಬೇಕು ನೀವು. ಕೆಲವ್ರು ಏನು ಮಾಡ್ತಾರೆ, ಏನೋ ಒಂದು ಫುಡ್ ಐಟಮ್ನ ಇಟ್ಟಿರ್ತಾರೆ, ಸೊ ಅದನ್ನು ನೋಡ್ಕೊಂಡಿರಲ್ಲ. ಅದು ಎಷ್ಟೋ ದಿನಗಳ ಕಾಲ, ಎಷ್ಟೋ ತಿಂಗಳುಗಳು, ವರ್ಷಗಳು ಹಾಗೇ ಇರುತ್ತೆ. ಬಟ್ ಅದು ತುಂಬ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಆದರೆ ನಮಗೆ ಗೊತ್ತಾಗ್ತಿರೋದಿಲ್ಲ. ಯಾಕೆ ಅಂದರೆ ಫ್ರಿಡ್ಜಲ್ಲಿ ಇರೋದ್ರಿಂದ ನಮಗೆ ಆ ಸ್ಮೆಲ್, ಕೆಟ್ಟೋಗಿರೋ ಸ್ಮೆಲ್ ಗೊತ್ತಾಗೋದಿಲ್ಲ. ಹಾಗೆ ನೀವು ಫ್ರಿಡ್ಜಲ್ಲಿ ಏನು ಇಟ್ಟಿದ್ದೀರಾ ಏನಿಲ್ಲ ತುಂಬ ತುಂಬ್ಕೊಂಡ್ಬಿಟ್ರೆ ನೀವು ಏನಿಟ್ಟಿದ್ದೀರಾ ಏನಿಟ್ಟಿಲ್ಲ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಸೊ ಹಾಗೆ ನೀವು ನೀಟಾಗಿ ಈ ಥರ ಆರ್ಗನೈಸ್ ಮಾಡಿ ಇಟ್ಕೊಂಡ್ರೆ ಕ್ಲೀನಾಗಿರುತ್ತೆ. ಹಾಗೆ ನಿಮಗೆ ಗೊತ್ತಾಗುತ್ತೆ ಏನಿದೆ ಫ್ರಿಡ್ಜಲ್ಲಿ, ನಾನು ಏನು ಇಟ್ಟಿದ್ದೀನಿ, ಸೊ ಇದನ್ನು ತೆಗೆದು ಹಾಕಬೇಕು, ಇದನ್ನು ಇಡಬೇಕು, ಇದನ್ನು ಚೇಂಜ್ ಮಾಡಬೇಕು ಅನ್ನೋದು ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ತುಂಬ ವರ್ಷಗಳಿಂದ ನಾನು ಇದೇ ಥರ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಆದಷ್ಟು ಎಷ್ಟು ನ್ಯಾಚುರಲ್ ಆಗಿ ಇರೋಕ್ಕೆ ಸಾಧ್ಯನೋ ಅಷ್ಟು ನಾನು ನ್ಯಾಚುರಲ್ ಆಗಿ ಇರೋದಕ್ಕೆ ಇಷ್ಟಪಡ್ತೀನಿ. ಆಗಿನ ಕಾಲದಲ್ಲಿ ಇರೋಷ್ಟು ನ್ಯಾಚುರಲ್ ಆಗಿ ಇರೋಕ್ಕಾಗದೇ ಇದ್ದರೂ ಈಗಿನ ಜನ್ರೇಷನ್ಗೆ ತಕ್ಕಾಗೆ ಆಗಿನ ಒಂದು ಟಿಪ್ಸ್ಗಳನ್ನ ತಗೊಂಡು ಎಷ್ಟು ನಮ್ಮ ಕೈಲಿ ನ್ಯಾಚುರಲ್ ಆಗಿ ಲೈಫ್ನ ಲೀಡ್ ಮಾಡೋಕ್ಕಾಗುತ್ತೋ ಅಷ್ಟು ನ್ಯಾಚುರಲ್ ಆಗಿ ಲೈಫ್ನ ಲೀಡ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಹಾಗಾಗಿ ನಾನು ಈ ಥರ ಆರ್ಗನೈಸ್ ಮಾಡಿ ಇಟ್ಕೊಂಡಿರ್ತೀನಿ. ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ, ಹಾಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತಲೂ ಅನ್ಕೋತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಲವ್ ಯು ಆಲ್, ಬಾಯ್.